नमस्कार ना शर्मिता शेट्टी आत मर्डरर कसद लारी इत डेथ शॉक बेस्कॉम बेस्कॉम बेजवाबारे मत जीव बलि बस के कायतावन बेस्कॉम निर्लक्ष्य बीबीएमपी प्लस बेस्कॉम कोलेगडुक इलाखे स्टोरी ಒಂದ ಕಡೆ ಬಿಬಿಎಂಪಿ ಕಸದ ಲಾರಿ ಮತ್ತೊಂದ ಕಡೆ ವಿದ್ಯುತ್ ವೈರ್ ಅಂದ್ರೆ ಬೆಸ್ಕಾಂ ಇಲಾಖೆಗಳಿಂದ ಸಾಲು ಸಾಲು ಬಲಿಯಾಗ್ತಾ ಇದೆ ಬೆಂಗಳೂರಲ್ಲಿ ಹೆಬ್ಬಾಳ ಬಳಿಯಲ್ಲಿ ಬಸ್ ನಿಲ್ದಾಣದಲ್ಲಿ ವಿದ್ಯುತ್ ಶಾಕ್ಗೆ ವ್ಯಕ್ತಿ ಸಾವನ್ನಪ್ಪಿದ್ದಾರೆ ಬಸ್ಗಾಗ್ ಪಾಪ ಅವರು ಪಾಡಿಗೆ ಅವರು ವೇಟ್ ಮಾಡ್ತಾ ಇದ್ರು ಆ ಟೈಮ್ನಲ್ಲಿ ವಿದ್ಯುತ್ ವೈರ್ ತಗುಲಿ ಮೃತಪಟ್ಟಿದ್ದಾರೆ ಮೊನ್ನೆ ಅಷ್ಟೇ ವಿದ್ಯುತ್ ವೈರ್ ತಗುಲಿ ವ್ಯಕ್ತಿ ಮೃತಪಟ್ಟಿದ್ರು ಆ ಘಟನೆ ಇನ್ನು ನಾವು ಯಾರು ಮರೆತಿಲ್ಲ ಆ ಘಟನೆ ಮಾಸಕ್ಕೂ ಮುಂಚೆನೆ बस वेट मंत व्यक्ति विद्युत शाक् करे शाक् मृतप्ठा संजय नगर बलियल मोन्े किशोर एंबात बलिया बीबीएमपी मत बेस्कॉम निर्लक्ष्य के इन बली आ डिपार्टमेंट अधिकारी ऐनता इष्टे प्रकरण नू कमू अद संबंध इला रीतल बिहेव मतलब मृतदेह अंबेडकर आस्पत्र के रवानी केल हो स्थल के भेटिया को बेस्कॉम अधिकारी अंत गए स्थल के भेटी को अलग ऐन प्रयोजन हेबा पोलिस ठानी प्रकरण दाखल इन मृतप्ट व्यक्तिया जेबल इपत् रूपाई बिट्रे मत अगर जीव हल अद्वन वापस तरक आगलवल हेबा बस निलानी तंपाड़ी तुम बसकोस्क वेट निति अली व्युत स्पर्श आगे वैर स्पर्शवद परणाम मृतप्ठार ಯಾಕ ಅಧಿಕಾರಿಗಳು ಇಷ್ಟೊಂದು ನೆಗ್ಲಿಜೆನ್ಸಿ ಮಾಡ್ತಾರೋ ಅರ್ಥ ಆಗ್ತಾ ಇಲ್ಲ ಸೋ ನಿಮ್ಮ ಗಮನಕ್ಕೆ ಬಂದಿರುತ್ತೆ ಬೆಂಗಳೂರಿನ ನಿವಾಸಿಗಳು ಕಣ್ಣ ಕಣ್ಣಲ್ಲಿ ವೈರ್ಗಳು ಆ ಮರ ಸುತ್ತ ಸುತ್ತಿರೋದು ಅದು ಹೆಂಗ್ ನೇತಾಡ್ತಿರುತ್ತೆ ಟ್ರಾನ್ಸ್‌ಫಾರ್ಮರ್ಗಳ ಬಗ್ಗೆನೂ ನ್ಯೂಸ್ 18 ನಲ್ಲಿ ನಾವು ಒಂದು ಅಭಿಯಾನ ತರನೇ ಮಾಡಿದ್ವಿ ಸರ್ಕಾರ ಮತ್ತೆ ಅಧಿಕಾರಿಗಳ ಗಮನ ಸೆಳೆಯೋ ಪ್ರಯತ್ನವನ್ನ ನಾವಂತೂ ನಿರಂತರವಾಗಿ ಮಾಡ್ತಲೇ ಇದೀವಿ ಆದರೆ ಅಧಿಕಾರಿಗಳದು ಈ ದಪ್ಪ ಚರ್ಮ ಎಮ್ಮೆ ಚರ್ಮ ಅಂತಾರಲ್ಲ ಹಂಗೆ ತಾಗೋದೇ ಇಲ್ಲ ಎಷ್ಟು ಏನು ಮಾಡಿದ್ರು ವಿದ್ಯುತ್ ಶಾಕ್ ನಿಂದ ವ್ಯಕ್ತಿ ಮೃತಪಟ್ಟಿದ್ದಾರೆ ಹೆಬ್ಬಾಳ ಬಸ್ ನಿಲ್ದಾಣದಲ್ಲಿ ಆಗಿರುವಂತ ಘಟನೆ ಕೆಲ ಹೊತ್ತಲ್ಲೇ ಸ್ಥಳಕ್ಕೆ ಅಂದ್ರೆ ಈಗ ಮೃತದೇಹ ಇದೆಯಲ್ಲ ಹಾಸ್ಪಿಟಲ್ ಅಂಬೇಡ್ಕರ್ ಆಸ್ಪತ್ರೆಗೆ ಬೆಸ್ಕಾಂ ಅಧಿಕಾರಿಗಳು ವಿಸಿಟ್ ಮಾಡ್ತಾರಂತೆ ಮತ್ತೆ ಸ್ಥಳ ಪರಿಶೀಲನೆಯನ್ನ ಕೂಡ ಮಾಡ್ತಾರಂತೆ ಅದೆಲ್ಲ ಆಯ್ತು ಘಟನೆ ಬೆಸ್ಕಾಂ ನಿರ್ಲಕ್ಷ್ಯ ಅಂತ ನಾವು ಏನು ಹೇಳ್ತಾ ಇದೀವಿ ಹೆಬ್ಬಾಳ ಬಸ್ ನಿಲ್ದಾಣದ ಹತ್ರ ಸೋ ಅಲ್ಲಿಗೆ ಘಟನಾ ಸ್ಥಳಕ್ಕೆ ಹೋಗ್ತಾರಂತೆ ಹಾಸ್ಪಿಟಲ್ ಗೆ ಹೋಗ್ತಾರಂತೆ ಅಧಿಕಾರಿಗಳು ಆದ್ರೆ ಈಗೆಲ್ಲ ಹೋಗಿ ಪರಿಶೀಲನೆ ಮಾಡಿ ಏನು ಪ್ರಯೋಜನ ಜೀವ ಹೋಗೋದು ಹೋಗೈತಲ್ಲ ಬಂದೆ ಕುತ್ಕೊಂಡಿದ್ರಣ್ಣ ಮಲ್ಕೊಳ್ಳೋಣ ಅಂತ ನೋಡಿದ್ರೆ ಇದು ಇನ್ನೊಬ್ಬ ಎರಡು ಮೂರು ಜನ ಇದ್ರು ಅವರು ಕರೆಂಟ್ ಶಾಕ್ ಹೊಡೆಯಕ್ಕೆ ಬಂತು ನೋಡಿ ಎದ್ದು ಬಂದ್ಬಿಟ್ಟಾಚೆ ಅವನು ಎದಲಕ್ಕೆ ಹೋದ ಫುಲ್ ಹಿಡ್ಕೊಂಡು ಬಿಡ್ತು ಗೊತ್ತಿಲ್ಲ ಅವರು ಯಾರಂತ ಅಲ್ಲಿ ಕರೆಂಟ್ ಶಾಕ್ ಹೊಡೆದ ಕಾರಣ ಏನು ಹೇಗೆ ಅಂತ ಹೇಳಿ ಅದು ಬಸ್ ಸ್ಟಾಪ್ ಅಲ್ಲಿ ಇದು ವೈರ್ ಗಳೆಲ್ಲ ಇದಲ್ಲ ಆ ವೈರ್ ಇಂದ ಇದಾಗಿರೋದು ಕಾರಣ ಅರ್ಥಿಂಗ್ ಆಗಿರೋದು ಅರ್ಥಿಂಗ್ ಆಗಿರೋದು चपली हाँ चपली हाकि टाक बॉक्स हाँ मुटद बॉक्स मुझे विचार मत इनफार्मेशन निन्ने घटने आयतल हेब्बाळ बस निल्दाणद बळी सो आ घटना स्थल नेर संपर्क जॉयन आगे नम रिपोर्टर मुनिराजु मुनिराजु प्रत्यक्ष दर्शी ऐन हेल्तर अल्ले कंटिन्यूअस मा बेरे बरता अद कारण आयता सो अद मुंचे मत इनफार्मेशन अद्वन को निमित पड़कोती मुनिराजु हे संपर्क मा शुरुआत बस शेलटर आ व्यक्ति कूदे नावर व्यक्ति बस शेलटर कूदे या मा बल अद्विद रक्षण कूत आ सदर्भली करे शाक आगे मूवरु बस शेल्टर ओड बंद मृतपट्ट व्यक्ति ऐन इवर चपली केळग बिट्टु सीट मेले कूतिद्रंते आतुरदल्ली बोर्ड टच माड्बिट्टिद्दारे अंत अल्लिरोर हेळ्ता इद्दारे आ टाइम नल्ली आतनिगे करंट शॉक हुडिदु अल्ले कुस्तु बिद्बिट्रु कूडले स्थळीयरु पोलीसरु आस्पत्रेगे दाखलु माडोके व्यवस्थे माडिद्रु आद्रे मार्ग मध्यदल्ले आ अपरिचित व्यक्ति मृतपट्टिद्दारे अन्नोदु प्रत्यक्षदर्शिगळ मातु
जस्ट मिस आगे अल्ले एक्चुअली मा बरत टाइम आसरेगोस्कर बस स्टैंड अल्ली अदर आसरे पड़क हम नाक जन एलू और करेंट होड़दे अनुभव आगे तक जन ऐनमारे एदिट ओड बंद हो व्यक्ति चप्पल केड़गेबिटू बहुश का मेलिक कूत का इवर्गू आ करेंट शॉक अनुभव बंद तक और बर ट्रई मे अल बॉक्स अद्वन मुटार तक अली कुस्त बिंदार स्थल के पोलिस बंद मत स्थल कूड़ा हास्पिटल कर्क होंगे व्यवस्थे बट मार्ग मध्यदे अपरिचित व्यक्ति मृतपटार विचार मत इनफार्मेशन ने संपर्क जॉयन आगे नम रिपोर्टर मुनिराजु घटना स्थल मुनिराजु प्रत्यक्षदर्शी हेल्तर सुमार एस्टिगे घटने एक्साक्ट ऐन आयतंतली आ शर्मिता नविका हेब्बा बस निलान बड़ी दी बस निलान रात्रि सुमार वर्व व्यक्तियों कूड़ती मा बरत आ सदर्भली आत करेंट शाक आगे अंत करेंट शाक आत मृतपटे प्रत्यक्षदर्शी मत पोलिस आ व्यक्ति ऐन सीटल कूतिर चपड़िया केलगड़ बिटु कूतिरतने सदर्भली कड़े शाक इल अक्पुर ओडोगर वे आत सहल रभस पलक टच आत सह इले कुस बंत प्रत्यक्ष दर्शी महिता हेब्बा रस्ते बस निलान बस निलान प्रति नूरार जन ओडाड़ी मत बस शेलटर सह कूतर आंदर्भली रात्रि मा बंद व्यक्ति अदर अपरिचित व्यक्ति सुमार मूव वर्ष व्यक्ति शेलटर कुल्त घटने नर आत स्थल मत पोलिस रक्षण आ व्यक्तिया कर्क आतियन आस्पत्र के सेरसवर आ सदर्भली आत मार्ग मध्य सवनपी मत आटो चालक मत इल प्रत्यक्ष दर्शी प्रकार करेंट शाक आत मृतपटे महितिया को मत पोलिस आत मृतदेह मरणोत्तर परीक्ष रवान अंबेडकर आस्पत्र परीक्षे कल अल्ली वरदी बे आनंदर आक्षन तेज मुंदा मत आत आत यारूलू अंत पत्याच के सह पोलिस सुमार मूव वर्ष अंत आत नम जो कल प्रत्यक्ष दर्शी मतडसबू या इवर ना आक्सीडेंट आगे ऐन सर ना ड्यूटी मत ಏನೋ ಹಂಗಂದ್ರೆ ಸಾಯಿಲ್ ಅಲ್ಲ ಎಲ್ಲ ಕಂಪ್ನಿ ಹೇಳ್ತಿದ್ರು ಅಷ್ಟೇ ಸರ್ ಕರೆಂಟ್ ಹೊಡಿತೈತೆ ಅಂತ ಏನ್ ರಾತ್ರಿ 9 ಗಂಟೆ ಆಯ್ತಂತೆ ಯಾವ ರೀತಿ ಆಯ್ತು ಅದ್ ನಾವು ನೋಡಿಲ್ಲ ಒಟ್ಟು ಹೇಳ್ತಿದ್ರು ಸರ್ ಅಷ್ಟೇ ನಮಗೆ ಟೈಮ್ನ ಸಾಯಿ ಮಾತಾಡಕ್ಕೀಗ ಶರ್ಮಿತಾ ಇಲ್ಲಿ ಪ್ರತ್ಯಕ್ಷ ದರ್ಶಿಗಳು ಕೆಲವರು ಏನು ಆಟೋ ಚಾಲಕರು ಮತ್ತೆ ಪ್ರತ್ಯಕ್ಷ ದರ್ಶಿಗಳು ಅವರು ಸಹ ಹೇಳ್ತಿರುವಂತದ್ದು ಏನು ಈಗಾಗಲೇ ಎರಡು ಮೂರು ಬಾರಿ ಇಲ್ಲಿ ಒಂದು ಶಾಕ್ ತರ ಹೊಡಿತಾ ಇತ್ತು ಜನ ಸಹ ಇಲ್ಲಿ ಓಡಾಡೋದಕ್ಕೂ ಭಯಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅದರಿಂದ ಈತ ಸಹ ಅದೇ ರೀತಿ ಸಾವನ್ನಪ್ಪಿದ್ದಾನೆ ಅಂತ ಹೇಳಿ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ ಮತ್ತೆ ಮೃತದೇಹವನ್ನ ಒಂದು ಮರಣೋತ್ತರ ಪರೀಕ್ಷೆ ಬಳಿಕ ಈ ಒಂದು ಘಟನೆಗೆ ನಿಜ ಕಾರಣ ಏನು ಅನ್ನೋದು ಗೊತ್ತಾಗುತ್ತೆ ಮತ್ತೆ ಕ್ಯಾಮೆರಾ ಪರ್ಸನ್ ಗೆ ಹಂಗೆ ಪ್ಯಾನ್ ಮಾಡಿ ಅಲ್ಲಿ ತೋರ್ಸಕ್ಕೆ ಹೇಳಿ ಅಲ್ಲಿ ಒಂದು ಕರೆಂಟ್ ಕಂಬ ಇತ್ತು ಅಲ್ಲಿ ವೈರ್ ಗಳೆಲ್ಲ ಏನಾದ್ರು ನೇತಾಡ್ತಾ ಇದೆಯಾ ಅದನ್ನ ತೋರ್ಸಿ ಎಕ್ಸ್ಪ್ಲೇನ್ ಮಾಡಬಹುದಾ ಖಂಡಿತ ಶರ್ಮಿತಾ ನಾನು ನೋಡೋದು ಬಸ್ ಸ್ಟಾಪ್ ಪಕ್ಕದಲ್ಲೇ ಒಂದು ಕಂಬ ಇದೆ ಮತ್ತೆ ಅಲ್ಲಿಂದ ಒಂದು ಅರ್ಥಿಂಗ್ ಸಹ ಕೊಟ್ಟಿದ್ದಾರೆ ಮತ್ತೆ ಅರ್ಥಿಂಗ್ ಅನ್ನು ನಾವು ನೋಡಬಹುದು ಏನು ಕಂಬದಿಂದ ನೇರವಾಗಿ ಬಸ್ ನಿಲ್ದಾಣ ಮುಂಭಾಗದಲ್ಲಿ ಇರುವಂತ ಈ ಒಂದು ಚೇಂಬರ್ ಗೆ ಒಂದು ಅರ್ಥಿಂಗ್ ಅನ್ನು ಕೊಟ್ಟಿರೋದನ್ನ ನಾವು ನೋಡಬಹುದು ಮತ್ತೆ ಪಕ್ಕದಲ್ಲೇ ಒಂದು ಏನು ಬಸ್ ಶೆಲ್ಟರ್ ಗೆ ಒಂದು ಕರೆಂಟ್ ಸಪ್ಲೈ ಮಾಡುವಂತ ಕೆಲವು ಕೇಬಲ್ ಸಹ ಇಲ್ಲಿ ಆದುವಾಗಿದೆ ಅದನ್ನು ಸಹ ನೋಡಬಹುದು ಏನು ಶೆಲ್ಟರ್ ಗೆ ಒಂದು ಕರೆಂಟ್ ಸಪ್ಲೈ ಮಾಡುವಂತ ಒಂದು ಬೋರ್ಡ್ ಇದೆ ಆ ಒಂದು ಕೇಬಲ್ ಸಹ ಇಲ್ಲಿ ಆದುವಾಗಿರೋದನ್ನ ಅದನ್ನು ಸಹ ನೋಡಬಹುದು ಮತ್ತೆ ನೆನ್ನೆ ಈ ಒಂದು ಘಟನೆ ಬಳಿಕ ಬೆಸ್ ಏನು ಸಂಬಂಧಪಟ್ಟಂತ ಅಧಿಕಾರಿಗಳು ಏನಿದ್ದಾರೆ ಬೆಸ್ಕಾಂನವರು ಅವರು ಇಲ್ಲಿಗೆ ಬಂದು ಒಂದು ಭೇಟಿಯನ್ನ ಮಾಡಿದರೆ ಮತ್ತೆ ಏನಾಯ್ತು ಇನ್ಸಿಡೆಂಟ್ ಅಂತ ಹೇಳಿ ಅವರು ಸಹ ಒಂದು ಪರಿಶೀಲನೆ ಮಾಡ್ಕೊಂಡು ಹೋಗಿರುವಂತದ್ದು ಆ ಬಳಿಕ ಈ ಒಂದು ಘಟನೆಗೆ ಏನು ಕರೆಂಟ್ ಶಾಕಿಂದ ಆತ ಮೃತಪಟ್ಟಿದನ ಅಥವಾ ಏನು ಅನ್ನೋದ್ರ ಬಗ್ಗೆ ತನಿಖೆಯನ್ನು ಸಹ ಈಗಾಗಲೇ ಬೆಸ್ಕಾಂ ಅಧಿಕಾರಿಗಳು ಮಾಡೋದಕ್ಕೆ ಮುಂದಾಗಿದ್ದಾರೆ ಮತ್ತೆ ಆ ಅಪರಿಚಿತ ವ್ಯಕ್ತಿ ಏನಿದ್ದಾನೆ ಆತನ ಒಂದು ಮೂಲ ಪತ್ತೆಗೂ ಸಹ ಪೊಲೀಸರು ಮುಂದಾಗಿದ್ದಾರೆ ಮತ್ತೆ ಇವತ್ತು ಒಂದು ವೇಳೆ ಮರಣೋತ್ತರ ಪರೀಕ್ಷೆ ಆದ ನಂತರ ಆ ಒಂದು ಸಾವಿಗೆ ಕಾರಣ ಏನು ಅನ್ನೋದು ನಿಖರವಾಗಿ ಗೊತ್ತಾಗುತ್ತೆ ಶರ್ಮಿತಾ ಈಗ ಮಳೆ ಬಂದಿದ್ರಿಂದ ಆತ ಒಂದು ಆಸರೆ ಇರಲಿ ಅಂತ ಅಲ್ಲಿ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದು ನಿಂತಿದ್ದ ಶೆಲ್ಟರ್ ಒಳಗಡೆ ಬಂದು ನಿಂತಿದ್ದ
ಅಥವಾ ಬಸ್ಗೋಸ್ಕರನೇ ವೇಟ್ ಮಾಡ್ತಾ ಇದ್ದಿದ್ದಂತ ಅದರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಸಿಕ್ಕಿದ್ಯಾ ಮುನಿರಾಜು? ಆ ಶರ್ಮಿತ ಆತ ಮಳೆ ಬಂದಿದ್ರಿಂದ ಒಂದು ಆಸರೆಗೋಸ್ಕರ ಅಲ್ಲಿ ನಿಂತಿದ್ದ ಅಂತ ಹೇಳಿ ಏನು ಆಟೋ ಚಾಲಕರು ಹೇಳ್ತಾ ಇರುತ್ತದೆ. ಯಾಕಂದ್ರೆ ಪ್ರತಿನಿತ್ಯ ಆಟೋ ಚಾಲಕರು ಇಲ್ಲೇ ಓಡಾಡ್ತಿರ್ತಾರೆ ಮತ್ತೆ ನೋಡ್ತಾರೆ. ನಿನ್ನೆ ಸುಮಾರು 9 ಗಂಟೆ ಸುಮಾರಿಗೆ ಒಂದು ಸಣ್ಣದಾಗಿ ಮಳೆ ಶುರುವಾದಾಗ ಈ ಒಂದು ಸಾಕಷ್ಟು ಜನ ಬಸ್ ನಿಲ್ದಾಣದಲ್ಲಿ ಕೂತ್ಕೊಳ್ತಾರೆ ಮತ್ತೆ ನಿಂತಿರ್ತಾರೆ ಒಂದು ಬಸ್ ಬರೋ ತನಕ ಆಗಲಿ ಅಂತ. ಆದ್ರೆ ಆತ ಇದೆ ಸುತ್ತಮುತ್ತಲಿನ ಏರಿಯಾದವನು ಇರಬಹುದು ಅಂತ ಹೇಳಿ ಒಂದು ಶಂಕೆ ಇದೆ. ಆದ್ರೆ ಎಲ್ಲಿ ಅವನು ಯಾರು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ಮಾಹಿತಿ ಇಲ್ಲ. ಯಾಕಂದ್ರೆ ಆತನ ಜೇಬಿನಲ್ಲಿ 20 ರೂಪಾಯಿ ದುಡ್ಡು ಬಿಟ್ರೆ ಬೇರೆ ಏನು ಯಾವುದೇ ಒಂದು ಮಾಹಿತಿ ಆಗಲಿ ಅಥವಾ ಐಡಿ ಕಾರ್ಡ್ಸ್ ಆಗಲಿ ಏನು ಸಹ ಪತ್ತೆ ಆಗಿರಲಿಲ್ಲ. ಅದರಿಂದ ಆತ ಒಂದು ಶೆಲ್ಟರ್ ನಲ್ಲೇ ಇರೋದಕ್ಕೋಸ್ಕರ ಬಂದಿದ್ದ ಅಂತ ಹೇಳಿ ಒಂದು ಪ್ರತ್ಯಕ್ಷ ದರ್ಶಿಗಳು ಹೇಳ್ತಾ ಇರೋದು. ಅದರಿಂದ ಪೊಲೀಸರು ಸಹ ಈಗ ಅದನ್ನ ಒಂದು ಕೇಸ್ ಅನ್ನು ರಿಜಿಸ್ಟರ್ ಮಾಡಿಕೊಂಡು ಆತರ ಆತನ ಒಂದು ಮೃತ ಫೋಟೋ ಏನಿದೆ ಅದನ್ನ ಬೇರೆ ಬೇರೆ ಠಾಣೆಗಳಿಗೆ ಕಳಿಸಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಇರಬಹುದು ಅಥವಾ ಬೇರೆ ಏನಾದ್ರು ಕೇಸ್ ಇದೆಯಾ ಆತನ ಮೂಲ ಪತ್ತೆ ಹಚ್ಚೋದಕ್ಕೆ ಒಂದು ಮುಂದಾಗಿದ್ದಾರೆ. ಶರ್ಮಿತಾ ಮುನಿರಾಜು, ನಿಮ್ ಬ್ಯಾಕ್ ಸೈಡ್ ಒಂದು ವೈರ್ ಕಾಣಿಸ್ತಾ ಇದೆ, ಅದೇನದು? ನಿಮ್ಗೇನಾದ್ರೂ ಇನ್ಫಾರ್ಮೇಶನ್ ಸಿಕ್ತಾ ಅದನ್ನ ತೋರ್ಸಿ ಎಕ್ಸ್ಪ್ಲೈನ್ ಮಾಡಬಹುದಾ? ಅಂದ್ರೆ ಆ ಸ್ಲಿಪ್ಪರ್ ಎಲ್ಲ ಬಿದ್ದಿದೆಯಲ್ಲ ಆ ಮೃತ ವ್ಯಕ್ತಿದು, ಅದ್ರ ಬ್ಯಾಕ್ ಸೈಡ್? ಖಂಡಿತ ಶರ್ಮಿತ, ನಾವು ನೋಡಬಹುದು ಬಸ್ ಶೆಲ್ಟರ್ ಇದು. ಇದು ಏನು ಹೆಬ್ಬಾಳ ಯಲಂಕ ಕಡೆಯಿಂದ ಬರ್ತಾ ಇದ್ದಂತೆ ಒಂದು ಮುಖ್ಯ ರಸ್ತೆಯಲ್ಲೇ ಈ ಒಂದು ಶೆಲ್ಟರ್ ಫಸ್ಟ್ ಒನ್ ಆಗಿ ಸಿಗುತ್ತೆ ಇದು. ಆ ಒಂದು ಶೆಲ್ಟರ್ ನಲ್ಲಿ ನೋಡಿದ್ರೆ ಜನ ಕೂತ್ಕೊಳ್ಳೋದಕ್ಕೂ ಎಲ್ಲ ವ್ಯವಸ್ಥೆ, ಸೀಟ್ ಎಲ್ಲ ಆಸನ ವ್ಯವಸ್ಥೆಯು ಸಹ ಇದೆ. ಮತ್ತೆ ಅದೇ ರೀತಿ ಸಾರ್ವಜನಿಕರು ಸಹ ಬಸ್ ನಿಲ್ದಾಣ ಅಂತೇಳಿ ಬರ್ತಾರೆ, ಕೂರ್ತಾರೆ. ಮತ್ತೆ ಆ ವೈರ್ ಗಳನ್ನು ನಾವು ನೋಡಬಹುದು ಮೇಲ್ಗಡೆ ಯಾವ ರೀತಿ ಒಂದು ಕಟ್ಟಿದ್ದಾರೆ ಅಂತೇಳಿ. ಮತ್ತೆ ಅದು ಯಾಕಂದ್ರೆ ಸಾಕಷ್ಟು ಜನ, 100 ಜನ ಬಂದು ಪ್ರಯಾಣಿಕರು ಇದೇ ಒಂದು ಬಸ್ ಶೆಲ್ಟರ್ ನಲ್ಲಿ ಕೂತ್ಕೊಳ್ತಾರೆ ಮತ್ತೆ ಆಸನಗಳಿದೆ ಅಂತ ಹೇಳಿ ಎಲ್ಲರೂ ಸಹ ಬರ್ತಾರೆ. ಆದ್ರೆ ಆ ವೈರ್ಗಳು ನೋಡಿದ್ರೆ ಎಲ್ಲಂದ್ರಲ್ಲೇ ಓಪನ್ ಆಗಿರೋದನ್ನು ನಾವು ಕಾಣಬಹುದು. ಬಹುಶಃ ಇದರಿಂದ ಏನಾದ್ರೂ ಕರೆಂಟ್ ಪಾಸ್ ಆಯ್ತಾ ಏನೋ ಅನ್ನೋದು ಒಂದು ಗುಮಾನಿ ಸಹ ಉಂಟಾಗುತ್ತೆ. ನಾವು ನೋಡ್ತಾ ಇದೀವಿ ಏನು ಪ್ರತಿನಿತ್ಯ ಯಾವ ರೀತಿ ಜನ ಬರ್ತಾರೆ ಹೋಗ್ತಾರೆ ಬಸ್ ನಿಲ್ದಾಣದಲ್ಲಿ ಅಂತೇಳಿ. ಅದರಿಂದ ಇದು ಹೇಗಾಯ್ತು ಅನ್ನೋದು ಒಂದು ಈಗ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಕೇಬಲ್ಗಳು ಸಹ ಬಸ್ ನಿಲ್ದಾಣದಲ್ಲಿ ಅಲ್ಲಲ್ಲೇ ಆದೋಗಿದೆ. ಮತ್ತೆ ಅಧಿಕಾರಿಗಳು ಸಹ ಬಂದು ಅದನ್ನ ಗಮನಿಸಿದರೆ ಮತ್ತೆ ಅದನ್ನ ಪರಿಶೀಲನೆ ಮಾಡಿದರೆ ಹೇಗಾಗಿದೆ ಅಂತೇಳಿ. ಆದ್ರೆ ಈ ಒಂದು ಘಟನೆಗೆ ನಿಖರ ಕಾರಣ ಏನು ಅನ್ನೋದು ಈಗ ಬೆಸ್ಕಾಂ ಅಧಿಕಾರಿಗಳು ಮತ್ತೆ ಪೊಲೀಸರೇ ಒಂದು ಪತ್ತೆ ಹಚ್ಚಬೇಕಾಗುತ್ತೆ. ಯಾಕಂದ್ರೆ ಆತ ಒಂದು ಕುಳಿತಿದ್ದಂತ ಸಂದರ್ಭದಲ್ಲೇ ಕುಸಿದು ಬಿದ್ದಿರುವಂತದ್ದು ಮತ್ತೆ ಈಗಾಗಲೇ ಸ್ಥಳೀಯರು ಅದು ಕರೆಂಟ್ ಶಾಕಿಂದಲೇ ಆತನ ಮೃತಪಟ್ಟಿದ್ದಾನೆ ಅಂತೇಳಿ ಒಂದು ಮಾಹಿತಿಯನ್ನು ಸಹ ಕೊಡ್ತಾ ಇದಾರೆ. ಯಾಕಂದ್ರೆ ಬರೀ ಒಬ್ಬ ವ್ಯಕ್ತಿ ಅಲ್ಲ, ಅಲ್ಲಿ 2-3 ಜನ ಇದ್ರು. ಅವರು ಎದ್ದು ಓಡ್ ಬರ್ತಾರೆ, ಆದ್ರೆ ಈತ ಹೇಳುವಂತ ಸಂದರ್ಭದಲ್ಲಿ ಬರೋದಕ್ಕಾಗದೆ ಈ ರೀತಿಯಾಗಿ ಆಗಿದೆ ಅಂತೇಳಿ ಅವರು ಸಹ ಒಂದು ಆರೋಪಗಳನ್ನ ಮಾಡ್ತಾ ಇರುತ್ತದ್ದು. ಅದರಿಂದ ಈ ಒಂದು ಘಟನೆಗೆ ಈಗಾಗಲೇ ಪೊಲೀಸರು ಒಂದು ತನಿಖೆಯನ್ನು ಸಹ ಕೈಗೆತ್ತಿಕೊಂಡು ತನಿಖೆ ಮಾಡ್ತಾ ಇದಾರೆ. ಶರ್ಮಿತಾ, ಥ್ಯಾಂಕ್ ಯು ಮುನಿರಾಜು ಈ ಕ್ಷಣದ ಅಪ್ಡೇಟ್ಸ್ಗೆ. ಇಲ್ಲಿ ಕೂತಿದ್ರಂತೆ, ಕೂತಾಗ ಅಲ್ಲಿ ಹಂಗೆ 10 ತಿಂಗಳು ಹಂಗೆ ಬಿದ್ದು ಸತ್ತೋಗಿರಂತೆ. ಇಲ್ಲೆಲ್ಲ ನೆನ್ನೆ ಮನೆಯೆಲ್ಲ ಎಲ್ಲ ಫುಲ್ ಶಾಕ್ ಹೊಡಿತು. ನಾವು ಅಲ್ಲಿ ಯಾರಿಗೂ ಬಿಡ್ತಾ ಇರಲ್ಲ, ಈ ಕಡೆಗೆ ಹೋಗ್ಬಿಡಿ ಹೋಗ್ಬಿಡಿ ಅಂತ ಕೆ ಬಿ ಆಫೀಸರ್ಗೂ ಹೇಳಿದ್ವಿ. ನೆನ್ನೆ ಹೊಡಿತು, ಒಬ್ರು ಯಾರೋ ಸಿಗರೇಟ್ ಹೊಡ್ಕೊಂಡು ನಿಂತಿದ್ರಂತೆ, ಶಾಕ್ ಹೊಡಿತಾ ಇತ್ತು. ಇಲ್ಲೆಲ್ಲ ಫುಲ್ ಒಂದ್ಲೇ ಅವ್ನು ಕಸ ಹೊಡಿಯಾರ ಅಮ್ಮನು ಹಂಗೆ ಅಂದ್ರಂತೆ, ಶಾಕ್ ಹೊಡಿತು ಅಂತ, ಶಾಕ್ ಹೊಡಿತೈತ ಅಂತ ಹಂಗಂತ ಹೇಳಿದ್ರು. ಸುಮಾರು ಜನ ಇಲ್ಲೆಲ್ಲ ಇದೇನು ಇದು ಇದು ಕಂಬಿನ ಶಾಕ್ ಹೊಡಿತೈ ಅಂತ ಹೇಳಿದ್ರು. ಹಂಗಂತ ಸುಮಾರು ಜನ ಬಂದು ಹೇಳ್ತಿದ್ರು. ಅದು ಅದ್ರ ಬಗ್ಗೆ ಏನ ನಮಗ್ ಗೊತ್ತಿಲ್ಲ. ರಾತ್ರಿ 9 ಗಂಟೆ ಆಯ್ತಂದ್ರೆ ಆಟೋ ಸ್ಟ್ಯಾಂಡ್ ಅಣ್ಣರ್ ಎಲ್ಲ ಹೇಳ್ತಿದ್ರು ಹಂಗಂತ ಅಷ್ಟೇ. ಇಲ್ಲೇ ಡೆತ್ ಆಯ್ದ್ರಂತ, ನಮಗ್ ಅಷ್ಟೊಂದು ಗೊತ್ತಿಲ್ಲ. ಜನ ಅಂದ್ರೆ ಸುಮಾರು ಮಾಮೂಲಿ ಇಷ್ಟ ಆಯ್ತಂದ್ರೆ ಯಾರಿಗೆ ಏನ್ ಆಗ್ತಿರ್ಲಿಲ್ಲ. ಇಲ್ಲೆಲ್ಲ ಕುತ್ಕೊಂಡಾಗ ಬೆಳಗಿನ ಜಾವ ಹಂಗ್ ಶಾಕ್ ಹೊಡಿತಿತ್ತು ಅಷ್ಟೇ. ಸುಮಾರು ಜನ ಬರ್ತಾರೆ, ಕೂರ್ತಾರೆ, ಹೋಯ್ತಾರೆ. ಅಂತದೇನು ಅಷ್ಟೊಂದೇನು ಶಾಕ್ ಹೊಡಿತಿರ್ಲಿಲ್ಲ. ಮಾಮೂಲಿ ಇದ್ದಂಗೆ ಸ್ವಲ್ಪ 10 ತಿಂಗ್ ಆಗ್ತಿತ್ತು ಅಷ್ಟೇ, ಇನ್ನೇನಿಲ್ಲ. ನಾವು ಅದೇ ಅಲ್ಲಿವರೆಗೂ ಸ್ವಲ್ಪ ಶಾಕ್ ಹೊಡ್ದಂಗೆ ಆಯ್ತು, 10 ತಿಂಗ್ ಆಯ್ತಿತ್ತು ಸರ್ ಸ್ವಲ್ಪ. ಅದೇ ಯಾರು ಹತ್ತದ ಯಾರು ಹೇಳಿಲ್ಲ. ಸುಮಾರು ಜನ ಇಲ್ಲಿ ಕಸ ಎಲ್ಲ ಹೊಡಿತಾರಲ್ಲ ಮೇಡಮ್, ಹೆಣ್ಮಕ್ಳೆಲ್ಲ, ಹಂಗಂತ ಒಂದು ಲೇಡೀಸ್ ಹಂಗಂತ ಹೇಳಿದ್ರು. ಸೊ ಇದು ಪ್ರತ್ಯಕ್ಷದರ್ಶಿಗಳ ಮಾತು. ಎಸ್ಪೆಷಲಿ ಅಲ್ಲಿ ಆಟೋ ಡ್ರೈವರ್ಸ್ ಯಾರಿದ್ದಾರೆ ಅವರೆಲ್ಲ ಅಲ್ಲಿ ನೋಡಿದ್ದಾರೆ ನಿನ್ನೆ ಏನಾಯ್ತು ಅಂತ. ನೋಡಿ, ನಿನ್ನೆ ಇಲ್ಲಿ ಯಾಕೆ ನಿಂತಿದ್ದೀರಾ, ಈ ಕಡೆ ಬನ್ನಿ ಅಂತ ತುಂಬಾ ಜನ ಕರೆಯೋ ಪ್ರಯತ್ನಗಳನ್ನ ಅಲ್ಲಿ ಗೊತ್ತಿರೋರು ಮಾಡಿದ್ದಾರೆ. ಎಸ್ಪೆಷಲಿ ಆಟೋ ಡ್ರೈವರ್ಸ್ ಇರ್ಬೋದು, ಮತ್ತೆ ಅಕ್ಕಪಕ್ಕ ಅಲ್ಲಿ ಅಂಗಡಿ ಎಲ್ಲ ಇಟ್ಕೊಂಡಿದಾರಲ್ಲ ಅವರು.
ಮತ್ತಷ್ಟು ಸುದ್ದಿ ನೋಡೋಣ, ಬ್ರೇಕ್ ಆಗಲ್ಲ. ವೆಲ್ಕಮ್ ಬ್ಯಾಕ್. ಬೆಂಗಳೂರಿಗರಿಗೆ ಕಂಟಕ ಆಗ್ತಾ ಇದೆ, ಕಿಲ್ಲರ್ ಕಸದ ಲಾರಿಗಳು. ಬೆಂಗಳೂರಲ್ಲಿ ಬಿಬಿಎಂಪಿ ಕಸದ ಲಾರಿಗೆ ಮತ್ತೊಂದು ಬಲಿಯಾಗಿದೆ. ನಿನ್ನೆ ಖಣಿಸಂದ್ರ ಮೇಲ್ಸೇತುವೆ ಬಳಿಯಲ್ಲಿ ಕಸದ ಲಾರಿಗೆ ಯುವಕ ಸಾವನ್ನಪ್ಪಿರೋದು. ಅಪಘಾತದಿಂದ ಡೆಲಿವರಿ ಬಾಯ್ ದೇವಣ್ಣ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಬ್ರೇಕ್ ಮುಂಚೆ ನಿಮ್ಗೆ ಇನ್ ಡೀಟೇಲ್ ಆಗಿ ಈ ಬೆಸ್ಕಾಂ ನಿರ್ಲಕ್ಷ್ಯದಿಂದ ವ್ಯಕ್ತಿ ಹೆಂಗ್ ಮೃತಪಟ್ಟರು ನಿನ್ನೆ ಅಂತ ತೋರಿಸಿದ್ವಿ. ನಿನ್ನೆ ಬಿಬಿಎಂಪಿ ಕಸದ ಲಾರಿ ಯಾವ ಡಿಪಾರ್ಟ್ಮೆಂಟ್ ಇಂದ ನಿರ್ಲಕ್ಷ್ಯ ಆಗಿದ್ರಿಂದ ಒಂದು ಸಾವಾಗಿದೆ. ಯಾದಗಿರಿ ಜಿಲ್ಲೆ ಸುರಪುರ ಮೂಲದ ದೇವಣ್ಣ ಮೃತಪಟ್ಟಿದ್ದಾರೆ. ನಾಗವಾರದಿಂದ ಹೆಗಡೆ ನಗರದ ಕಡೆಗೆ ಇವರು ಹೋಗ್ತಾ ಇದ್ರು ದೇವಣ್ಣ. ಎರಡು ತಿಂಗಳಲ್ಲಿ ಹಂಗ್ ನೋಡಕ್ ಹೋದ್ರೆ ನಾವು ನಾಲ್ಕು ಜನರ ಜೀವವನ್ನ ತೆಗೆದಿದೆ ಬಿಬಿಎಂಪಿ ಕಸದ ಲಾರಿಗಳು. ಅತಿವೇಗದ ಚಾಲನೆಯಿಂದ ಜನಸಾಮಾನ್ಯರ ಪ್ರಾಣಕ್ಕೆ ಕುತ್ತು ಬರ್ತಾ ಇದೆ. ಚಾಲಕರ ನಿರ್ಲಕ್ಷ್ಯದ ಬಗ್ಗೆ ಬಿಬಿಎಂಪಿಗೆ ನ್ಯೂಸ್ ಏಟಿನ್ ಕನ್ನಡ ಅಭಿಯಾನ ಮಾಡಿ ಎಚ್ಚರಿಸ್ತಲೇ ಇದೆ. ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ. ಇನ್ನು ಚಾಲಕರು ಹೆಂಗೆಲ್ಲ ಡ್ರೈವ್ ಮಾಡ್ತಾರೆ ಅಂತಾನು ಕೂಡ ಒಂದಿನ ಇಡೀ ನಾವು ಆ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಇಷ್ಟಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ಚಾಲಕರು ಇನ್ನು ಕೂಡ ನೆಗ್ಲಿಜಿಯನ್ಸಿ ಆಗಿ ಡ್ರೈವ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಘಟನೆ ಮತ್ತೊಂದು ಸಾಕ್ಷಿ ಆಗುತ್ತೆ. ಬಿಬಿಎಂಪಿ ಕಸದ ಲಾರಿಗೆ ಮತ್ತೊಂದು ಬಲಿಯಾಗಿರೋದು. ಡೆಲಿವರಿ ಬಾಯ್ ಅನ್ನ ಈ ಕಿಲ್ಲರ್ ಕಸದ ಲಾರಿಗಳು ಬಲಿ ಪಡೆದಿದೆ. ಜನನೂ ಅಷ್ಟೇ, ಈಗ ಬಿಬಿಎಂಪಿ ಲಾರಿ ಅಂದ್ರೆ ಹೆದರ್ಕೊಳ್ತಾರೆ. ಹಂಗಾಗಿದೆ ಪರಿಸ್ಥಿತಿ. ಇನ್ನು ಅಪಘಾತದ ಸ್ಥಳದಲ್ಲಿ ಸಂಬಂಧಿಕರು ಕಣ್ಣೀರನ್ನ ಹಾಕಿದ್ದಾರೆ. ಯಾರಿಗಾದ್ರೂ ದುಃಖ ಆಗೇ ಆಗುತ್ತೆ. ದೇವಣ್ಣ ತನ್ನ ತಪ್ಪೇ ಇಲ್ಲ ಇದರಲ್ಲಿ, ಪಾಪ ಮೃತಪಟ್ಟಿದ್ದಾರೆ. ದೇವಣ್ಣ ಮುಖ ನೋಡ್ತಲೇ ಸಂಬಂಧಿಕರು ಕಣ್ಣೀರನ್ನ ಹಾಕಿದ್ದಾರೆ. ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಈಗ ಯಾರೋ ನಿರ್ಲಕ್ಷ್ಯ ಮಾಡಿರೋದು, ಯಾರ್ದೋ ಜೀವ ಹೋಗಿದೆ. ಸಹಜವಾಗಿ ಈ ತರ ಮಗನನ್ನ ಕಳ್ಕೊಂಡಂತ ತಂದೆ ಇರ್ಬೋದು ಅಥವಾ ಕುಟುಂಬಸ್ಥರು ದೇವಣ್ಣನ ನೋಡ್ತಾ ಇದ್ದಂತೆ, ಆ ಮೃತದೇಹವನ್ನ ನೋಡ್ತಾ ಇದ್ದಂತೆ ಕಣ್ಣೀರನ್ನ ಹಾಕಿದ್ದಾರೆ. ಇನ್ನು ಕುಟುಂಬಸ್ಥರ ಆಕ್ರಂದನ ಈಗ ಮುಗಿಲು ಮುಟ್ಟಿದೆ. ದುಃಖ ತಪ್ತರಾಗಿದ್ದಾರೆ. ಇಲ್ಲಿ ತಪ್ಪೇ ಇಲ್ಲ ದೇವಣ್ಣದ. ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ರು, ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಇದ್ರು. ಕಸದ ಲಾರಿಗಳ ಬಗ್ಗೆ ತುಂಬಾ ರ್ಯಾಶ್ ಡ್ರೈವ್ ಮಾಡ್ತಾರೆ, ಯಾಕಂದ್ರೆ ತುಂಬಾ ಜನರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಕೆಲವರು ಕೈಕಾಲು ಮುರ್ಕೊಂಡಿದ್ದಾರೆ, ಕೆಲವರು ಹಂಗೆ ಬಿದ್ದಿದ್ದಾರೆ. ಅಷ್ಟಾದ್ರೂ ಆಕ್ಸಿಡೆಂಟ್ ಆದ್ರೂ ನಿಲ್ಸೋದೇ ಇಲ್ಲ ಈ ಕಸದ ಲಾರಿ ಡ್ರೈವರ್ಸ್ಗಳು. ಹಂಗೆ ಹೋಗ್ತಾರೆ. ಮತ್ತೆ ಸಿಟಿ ಲಿಮಿಟ್ಸ್ ಅಲ್ಲಿ ಇಂತಿಷ್ಟು ಸ್ಪೀಡ್ ಅಲ್ಲಿ ಹೋಗ್ಬೇಕು ಅಂತ ಒಂದಿಷ್ಟು ಸಂಚಾರಿ ನಿಯಮಗಳಿದೆ, ಅದು ಯಾವುದನ್ನು ಕೂಡ ಅವ್ರು ಫಾಲೋ ಮಾಡೋದೇ ಇಲ್ಲ. ಈಗ ಹೇಳ್ತಾರೆ ಅವ್ರು ನಮ್ಮ ಕಷ್ಟನು ಅರ್ಥ ಮಾಡ್ಕೊಳ್ಬೇಕು, ಆ ಕಸದ ಲಾರಿ ಅಂದ್ರೆ ವಾಸನೆ ಇರುತ್ತೆ, ನಾವು ಡ್ರೈವ್ ಮಾಡಬೇಕು ಅಂದ್ರೆ ದಿನದಲ್ಲಿ ಆ ಡ್ಯೂಟಿ ಅವರ್ಸ್ ಅಲ್ಲಿ ನಾವು ಆ ವಾಸನೆ ತಡ್ಕೊಂಡಿರ್ಬೇಕು ಅಂದ್ರೆ ನಮಗೂ ಕಷ್ಟ ಆಗುತ್ತೆ ಅಂತ. ಹೌದು, ಹಂಗಂತ ನೀವು ಕಸದ ವಾಸನೆ ಇದೆ ಅಂತ ಹೇಳಿ ಯಾರ್ಯಾರ್ದೋ ಜೀವ ತೆಗಿಯಕ್ ನಿಮ್ಗೆ ರೈಟ್ಸ್ ಇಲ್ವಲ್ಲ. ಇನ್ನು ಈ ಘಟನೆ ಬಗ್ಗೆ ಬಿಬಿಎಂಪಿ ಆಯುಕ್ತರು ಏನ್ ಹೇಳಿದ್ದಾರೆ ನೋಡೋಣ. ಅಂದ್ರೆ ನಮ್ಮ ಲಾರಿ ಮಹದೇವಪುರದು ಲಾರಿ ತನ್ನಿಸಂದ್ರ ಸೇತುವೆ ಹತ್ರ ಈ ಘಟನೆ ಆಗಿರುತ್ತದೆ. ಅದು ಬಹಳ ದುಃಖದ ಘಟನೆ ಇದೆ. ಇದಕ್ಕೆ ಯಾರು ಜವಾಬ್ದಾರಿ ಇದ್ದಾರೆ ಅಂತ ಪೊಲೀಸ್ ತನಿಖೆ ಮಾಡ್ತಾ ಇದೆ. ಮತ್ತು ಅವರು ಒಂದು ಪೊಲೀಸ್ ಕೇಸ್ ಬುಕ್ ಮಾಡ್ತಾ ಇದ್ದಾರೆ ಒಂದು ಡ್ರೈವರ್ ಮತ್ತು ಏಜೆನ್ಸಿ ಮೇಲೆ. ಮುಂದೆ ಅದು ತನಿಖೆ ಹಂತದಲ್ಲಿ ಇರುವುದರಿಂದ ಯಾರ್ದು ತಪ್ಪಿತ್ತು ಅಂತ ಈ ಹಂತದಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ. ನಮ್ಮ ಮಾಹಿತಿ ಏನಿದೆ ಇಟ್ ಇಸ್ ಆಫ್ ನೋ ಯೂಸ್, ಯಾಕೆಂದರೆ ಅದು ಪೊಲೀಸ್ ಅವರು ತಮ್ಮ ತನಿಖೆ ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ವ್ಯತಿರಿಕ್ತವಾಗಿ ಹೇಳಿದ್ರೂ ಸಹ ನಡೆಯಂಗಿಲ್ಲ, ಏನು ಅವ್ರ ಪರವಾಗಿ ಹೇಳಿದ್ರು ಸಹ ನಡೆಯಂಗಿಲ್ಲ. ಅವ್ರ ತನಿಖೆನೇ ಕಂಪ್ಲೀಟ್ ಆಗಿಲ್ಲ ಅಲ್ವಾ. ನಮ್ಮ ಪರವಾಗಿ ಹೇಳಿದರೆ ನಮ್ಮವರು ಹೇಳ್ತಾರೆ ಇದು ನಮ್ಮ ತಪ್ಪಿರಲಿಲ್ಲ, ಅವರು ಲೆಫ್ಟ್ ಸೈಡಿಂದ ಬಂದರು, ಘಟನೆ ಆ ಥರ ಕಾಣ್ತಾ ಇದೆ ಅಂತ ಹೇಳ್ತಾ ಇರ್ಬೋದು. ಬಟ್ ನಾವು ಅದಕ್ಕೆ ಏನು ನಮ್ಮ ಕಡೆಯಿಂದ ಏನು ಕೊಡಲಿಕ್ಕೆ ಆಗಲ್ಲ. ಅದು ಅವ್ರ ತಪ್ಪಿತ್ತು ನಮ್ಮ ತಪ್ಪಿತ್ತು ಈ ಹಂತದಲ್ಲಿ ನಮ್ಗೆ ಹೇಳಲಿಕ್ಕೆ ಆಗಲ್ಲ. ನಾಲ್ಕನೇ ಘಟನೆ ಸರ್, ಒಂದು ಎರಡು ತಿಂಗಳ ಅವಧಿಯಲ್ಲಿ ನಾಲ್ಕನೇ ಘಟನೆ ಪದೇ ಪದೇ ಬಿಬಿಎಂಪಿ ಕಸದಾರಿ ಈ ಥರ ಆಗ್ತಿದೆ. ಅಂದ್ರೆ ಕಸದಾರಿ ಡ್ರೈವರ್ಗಳಿಗೆ ಒಂದು ಕ್ವಾಲಿಫಿಕೇಶನ್ ಆ ಥರ ಚೆಕ್ ಏನಿದೆ ಡೈರೆಕ್ಟ್ ಆಗಿ, ಅಂದ್ರೆ ಅವ್ರು ಡ್ರಿಂಕ್ಸ್ ಮಾಡಿಕೊಂಡು ಕೂಡ ವಾಹನ ಚಾಲನೆ ಮಾಡ್ತಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಜಾಯಿನ್ ಆಗ್ತಾರೆ ನಮ್ಮ ರಿಪೋರ್ಟರ್ ಶರಣಹಂಪಿ ಅವರಿಂದ. ನಾವು ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಚಿಕ್ಕದೊಂದು ಬ್ರೇಕ್ ಆಗ್ತದೆ.
ವೆಲ್ಕಮ್ ಬ್ಯಾಕ್. ಬಿಬಿಎಂಪಿ ಕಸದ ಲಾರಿಗೆ ಡೆಲಿವರಿ ಬಾಯ್ ಬಲಿಯಾಗಿರುವಂತಹ ವಿಷಯದ ಬಗ್ಗೆ ನಿಮಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ರಿ. ಇದ್ರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣ ಹಂಪಿ. ಶರಣ ಹಂಪಿ, ರೀಸೆಂಟ್ ಆಗಿ ನಾವು ಈ ಕಸದ ಲಾರಿ ಮತ್ತೆ ಆ ಡ್ರೈವರ್ಸ್ಗಳ ಬಗ್ಗೆ ಒಂದು ರಿಯಾಲಿಟಿ ಚೆಕ್ ಮಾಡಿ ಈ ಬಿಬಿಎಂಪಿ ಅಧಿಕಾರಿಗಳ ಗಮನ ಸೆಳೆಯೋ ಪ್ರಯತ್ನವನ್ನ ಮಾಡಿದ್ವಿ, ಅಷ್ಟಾದರೂ ಎಚ್ಚೆತ್ತುಕೊಂಡಿಲ್ಲ. ನಿನ್ನೆ ಈ ಘಟನೆ ಯಾವ ತರ ಆಗಿದಂತೆ ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಇಲ್ಲಿ ಯಾರು ನಿರ್ಲಕ್ಷ್ಯ ಇತ್ತಂತೆ? ಶರ್ಮಿತಾ, ಮೇಲ್ನೋಟಕ್ಕೆ ಲಾರಿ ಚಾಲಕನೇ ನಿರ್ಲಕ್ಷ್ಯ ಕಾರಣ, ಯಾಕಂದ್ರೆ ಅತಿಯಾದ ವೇಗ ಮತ್ತು ನಿರ್ಲಕ್ಷ್ಯ ಎರಡೂ ಕೂಡ ಪ್ರಮುಖ ಕಾರಣ. ಎದುರು ಬದುರು ಅಂದರೆ ತಣಿಸಂದ್ರ ನಾಗವಾರ ರಸ್ತೆಯಲ್ಲಿ ಎದುರು ಬದುರು ವೆಹಿಕಲ್ಗಳು ಡಿಕ್ಕಿಯಾಗಿದೆ, ದೊಡ್ಡ ವೆಹಿಕಲ್ ಆಗಿದೆ. ಕಾಂಪ್ಯಾಕ್ಟರ್ ಲಾರಿ ಚಾಲಕರು ನಿಜವಾಗ್ಲೂ ಕೂಡ ಯಾಕಂದರೆ ತುಂಬ ಸ್ಪೀಡಾಗಿ ಓಡಿಸ್ತಾರೆ ಮತ್ತು ಡ್ರೈವಿಂಗ್ ಮಾಡುವ ಸಂದರ್ಭದಲ್ಲೂ ಕೂಡ ಡ್ರಿಂಕ್ ಮಾಡ್ತಾರೆ ಅನ್ನೋಂಥ ಆರೋಪ ಇದೆ. ಈ ಬಗ್ಗೆ ನ್ಯೂಸ್ 18 ಕನ್ನಡ ರಿಯಾಲಿಟಿ ಚೆಕ್ ನಡೆಸಿ ನಿಜವಾಗ್ಲೂ ಹೌದು ಕೆಲವು ಬಹುತೇಕರು ಯಾರು ಡ್ರೈವ್ ಮಾಡ್ತಾರೆ ಬಹುತೇಕರು ಕುಡಿತಾರೆ ಅನ್ನೋದನ್ನು ಕೂಡ ದೃಶ್ಯ ಸಮೇತ ಬಿಬಿಎಂಪಿಯ ಗಮನಕ್ಕೆ ತಂದಿದ್ವಿ ಮತ್ತು ಈ ರೀತಿ ಆಗಲಿಕ್ಕೆ ಘಟನೆಗಳ ಕಾರಣ ಏನು ಅನ್ನೋದನ್ನು ಕೂಡ ಪಾಯಿಂಟ್ ಟು ಪಾಯಿಂಟ್ ಇನ್ಫಾರ್ಮೇಷನನ್ನು ಬಿಬಿಎಂಪಿ ಗಮನಕ್ಕೆ ತರುವಂಥ ಕೆಲಸವನ್ನು ನ್ಯೂಸ್ 18 ಕನ್ನಡ ರಿಯಾಲಿಟಿ ಚೆಕ್ ಮಾಡುವ ಮೂಲಕ ಮಾಡಿತ್ತು. ಆದರೆ ಇಷ್ಟಾದ್ರೂ ಕೂಡ ಬಿಬಿಎಂಪಿ ನಿರ್ಲಕ್ಷ್ಯ ಮುಂದುವರೆಸಿದೆ. ಹೊಸದಾಗಿ ಬಂದಿರುವಂಥ ಬಿಬಿಎಂಪಿ ಕಮಿಷನರ್ ಮತ್ತೊಮ್ಮೆ ಹೇಳಿರೋದು ಚಾಲಕರು ಯಾವ ರೀತಿಯಾಗಿರ್ತಾರೆ ಮತ್ತು ರೂಲ್ಸ್ಗಳನ್ನು ಕಟ್ಟುನಿಟ್ಟು ಮಾಡ್ತೇವೆ, ಕಟ್ಟುನಿಟ್ಟಿನಂಥ ಕ್ರಮಗಳನ್ನು ಕೈಗೊಳ್ತೇವೆ ಅಂತೇಳಿ ಸೇಮ್ ಅದೇ ಹಳೆ ಡೈಲಾಗ್ ಹೇಳ್ತಿದ್ದಾರೆ. ಆದರೆ ಇನ್ನೂ ಕೂಡ ನಿರ್ಲಕ್ಷ್ಯ ಮುಂದುವರಿತಾ ಇದೆ. ಶರ್ಮಿತಾ, ಥ್ಯಾಂಕ್ ಯು ಶರಣ ಹಂಪಿ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ ನ್ಯೂಸ್ 18 ಕನ್ನಡ, ಜಾಲ ನಮ್ಮದು ಬಲ ನಿಮ್ಮದು.